ಸುತ್ತು ಸಪ್ಪಳ ಕೇಳಿರೋ ಬೆಳಗಾದರೆ ಎದ್ದು ಎತ್ತಿಗೆ ಮೇವು ಹಾಕಿರೋ ಗಾಣ ಸುತ್ತ ಸಪ್ಪಳ ಕೇಳಿರೋ ಅದು ಕೇವಲ ಸಪ್ಪಳ ಅಲ್ಲ ಬದುಕಿನ ಹಾಡು ಕೇಳಿರೋ ಬೆಳಗಿನ ಜಾವ ಹುಂಜ ಕೂಗೋ ಮುಂಚೆ ಎತ್ತನ ಗಾಣಿಗಪ್ಪ ತುಳಸಿ ಕಟ್ಟೆಗೆ ನೀರು ಹಾಕಿ ಕೈ ಮುಗಿದು ನಿಂತಾನ ಎತ್ತಪ್ಪ ಬಸವಣ್ಣ ಇವತ್ತಿನ ದುಡಿಮೆ ಜೆಂದಾಗಲಿ ಅಂದ ಗಾನಗಿತಿ ಅಕ್ಕಿ ಕಾಳು ತೊಳೆದು ಒಲೆ ಹಚ್ಚಿ ಗಂಜಿ ಇಟ್ಟಾಳ ಎಳ್ಳಿನ ಮೂಟೆ ಬಿಚ್ಚಿ ಗಾಣದ ಮನೆ ಗುಡಿಸೋಳ ಗಾಣದ ಕೆಲಸ ಸೂರ್ಯ ಬರೋ ಹೊತ್ತಿಗೆ ಗಾಣ ಶುರುವಾಯ್ತು ನೋಡಣ್ಣ ಗಾಣಿಗಳನ್ನ ಹೈಸ ಹೈಸ ಅಂದ್ರೆ ಎತ್ತು ನಡೀತೈತು ಸುಯ್ಯೋ ಅಂತ ಗಾಣ ಸುತ್ತುತ್ತೆ ಎಣ್ಣೆ ಜಿನುಗುತ್ತೈತೆ ಗಾಣಗಿತಿ ಸೆರಗು ಸಿಕ್ಕಿಸಿ ಹಿಂಡಿ ತೆಗೆದು ಬದಿಗಿಡ್ತಾಳೆ ಅಯ್ಯೋ ನನ್ನ ಗಂಡನ ಬೆವರಿಗೆ ಎಣ್ಣೆ ಕಮ್ಮಿಯಾಗಬಾರ್ದು ಅಂತಾಳೆ ಮಧ್ಯಾಹ್ನದ ಊಟ ನಡು ಹೊತ್ತು ಆಗೋ ಹೊತ್ತಿಗೆ ಎತ್ತಿಗ ಬಿಡುವು ಕುಟ್ಟು ಮರದರಲ್ಲಿ ಇಬ್ಬರು ಕುಂತು ಮುತ್ತಿ ಕುಂದೋರು ಉಪ್ಪಿನಕಾಯಿ ಜೊತೆಗೆ ಹಿಂಡಿ ಪಲ್ಯ ಮಾಡಿದ್ದಾಳೆ ಗಿತಿ ಎಣ್ಣೆ ಮಾರಿ ಬಂದ ದುಡ್ಡಲ್ಲಿ ಮಗನಿಗೆ ಸ್ಲೇಟು ತಗೋಬೇದು ಅಂತ ಗಾಣಿಗ ಮಾತಾಡಿದ್ರೆ ಗಿತಿ ತಲೆ ಆಡಿಸ್ತಾಳೆ ಸಂಜೆ ವ್ಯಾಪಾರ ಹೊತ್ತು ಮುಳುಗೋ ಹೊತ್ತಿಗೆ ರೂರೋರು ಬರ್ತಾರೆ ಸಾಲಾಗಿ ಹೇ ಗಾಣಿಗನ್ನ ಒಂದು ಸೇರು ಡಿಲ್ಲೆಂದೆ ಕೊಡು ಅಂತಾರೆ ಚೆಂಬು ಹಿಡಿದು ಬಂದೋರಿಗೆ ಅಳೆದು ಹಾಕ್ತಾನೆ ಗಾಣಗಿತಿ ಲೆಕ್ಕ ಬರೆದಿಟ್ಟು ಬಾಕಿ ಚೀಟಿ ಕೊಡ್ತಾಳೆ ಸುಳ್ಳಿಲ್ಲ ಮೋಸವಿಲ್ಲ ಇದು ನಮ್ಮ ಗಾಣದ ನೀತಿ ಬದುಕಿನ ತತ್ವಯೇ ಗಾಣ ಸುತ್ತಿದಷ್ಟು ಎಣ್ಣೆ ಬರೋ ಹಾಗೆ ಕಷ್ಟಪಟ್ಟಷ್ಟು ಬದುಕು ಬೆಳಗುತ್ತೆ ಅಂತಾನೆ ಗಾಣಿಗ ಬಿರು ಬಿಸಿಲು ಮಳೆಗಾಳಿ ಅಂದ್ರು ಕೆಲಸ ನಿಲ್ಲಿಸೋದಿಲ್ಲ ಎತ್ತು ಸಾಕಿಯೂ ಪುಣ್ಯ ಊರೂರಿಗೆ ಎಣ್ಣೆ ಕೊಟ್ಟ ಪುಣ್ಯ ಇದೇ ನಮಗೆ ಸ್ವರ್ಗ ಅಂತಾನೆ ನಗು ನಗುತ್ತಾ ಗಾಣಿಗಣ್ಣ ಗಾಣ ಸುತ್ತ ಸಪ್ಪಳ ಕೇಳಿರೋ ಅದು ಕೇವಲ ಸಪ್ಪಳ ಅಲ್ಲ ಬದುಕಿನ ಹಾಡು ಕೇಳಿರೋ ಗಾಣಿಗನ್ನ ಗಾಣ ಸುತ್ತು ಸಪ್ಪಳ ಕೇಳಿರೋ ಬೆಳಗಾದರೆ ಎದ್ದು ಎತ್ತಿಗೆ ಮೇವು ಹಾಕಿರೋ